ಸಜ್ಜನ ಬಂಧುಗಳೇ, ಸೋತ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಇರಲಿ. ಯಾರನ್ನು ಕೂಡ ಕಳೆದುಕೊಳ್ಳಲು ಇಷ್ಟವಿಲ್ಲ ನನಗೆ. ಆದರೆ ಎಲ್ಲರೂ ಹೊರಟು ಹೋದರು, ಕಾರಣ ಹೇಳದೆ ಹಾಗೆ. ಕೈಜಾರಿ ಕೆಸರಲ್ಲಿ ಬಿದ್ದ ಮಾತ್ರಕ್ಕೆ ವಜ್ರದ ಬೆಲೆ ಕಡಿಮೆ ಆಗಲ್ಲ. ತಿಳಿಯದೆ ಮಾಡಿದ ತಪ್ಪಿನಿಂದ ಒಳ್ಳೆಯವರ ಗೌರವ ಕಡಿಮೆ ಆಗಲ್ಲ. ಅಗತ್ಯಕ್ಕಿಂತ ಜಾಸ್ತಿ ಒಳ್ಳೆಯವರಾಗಲು ಹೋಗಬೇಡಿ, ನಿಮ್ಮನ್ನು ನಿಂಬೆಹಣ್ಣಿನಂತೆ ಹಿಂಡಿ ಬಿಡ್ತಾರೆ. ದೊಡ್ಡ ಗುರಿಯನ್ನ ಹೊಂದುವುದು, ನಿರಂತರವಾಗಿ ಜ್ಞಾನವನ್ನ ಪಡೆದುಕೊಳ್ಳುವುದು, ಪರಿಶ್ರಮ ಪಡುವುದು, ತಾಳ್ಮೆಯಿಂದಿರುವುದು, ಈ ನಾಲ್ಕು ವಿಷಯಗಳನ್ನು ಅನುಸರಿಸಿದ್ರೆ ನೀವು ಏನನ್ನಾದರೂ ಸಾಧಿಸಬಹುದು. ಬಡತನ ಮನುಷ್ಯನಿಗಿರ್ಬೇಕು, ಮನಸ್ಸಿಗೆ ಇರಬಾರದು. ಅದೇ ಶ್ರೀಮಂತಿಕೆ ಮನಸ್ಸಿಗಿರ್ಬೇಕು, ಮನುಷ್ಯನಿಗಿರಬಾರದು. ಯಾರು ಯಾವಾಗಲೂ ನಿನ್ನೆಯ ಬಗ್ಗೆ ಯೋಚಿಸ್ತಾರೋ ಅವರಿಗೆ ಒಳ್ಳೆಯ ನಾಳೆ ಸಿಗಲು ಸಾಧ್ಯವಿಲ್ಲ. ಇಲ್ಲಿ ಯಾರು ಯಾರಿಗೂ ಶಾಶ್ವತವಲ್ಲ. ತಮ್ಮ ತಮ್ಮ ನಿಲ್ದಾಣ ಬಂದಾಗ ಎಲ್ಲರೂ ಇಳಿದು ಹೋಗ್ತಾರೆ. ಬೆಳಕು ನೀಡಿ ಉರಿದ ನಂತರವೇ ಮೇಣದ ಬತ್ತಿಗೆ ಗೊತ್ತಾಗಿದ್ದು. ನನ್ನನ್ನು ಸುಟ್ಟಿದ್ದು ಬೇರೆ ಯಾರೂ ಅಲ್ಲ, ನನ್ನೊಳಗಿನ ಧಾರವಿ ಅಂತ. ಹಾಗೆ ನಮ್ಮ ಬದುಕಿನಲ್ಲಿಯೂ ಕೂಡ ಜೀವನ ಒಂದು ಸುಂದರ ಶಾಲೆ ಇದ್ದಂತೆ. ಅನುಭವಗಳೇ ಪುಸ್ತಕ, ಸಮಯವೇ ಶಿಕ್ಷಕ. ನಾನಿನ್ನು ಉಸಿರಾಡ್ತಿದ್ದೀನಿ ಯಾಕೆ ಗೊತ್ತಾ? ಉಸಿರಲ್ಲಿ ಹಸಿರಾಗಿದೆ ನಿನ್ನ ನೆನಪು. ನೆನಪುಗಳು ಮರೆಯಾಗಿಲ್ಲ ಮನಸ್ಸಿನಿಂದ, ಪ್ರೀತಿ ಕಳೆದು ಹೋಗಿಲ್ಲ ಹೃದಯದಿಂದ, ನಿನ್ನ ಚಿತ್ತಾರ ಅಳಿಸಿ ಹೋಗಿಲ್ಲ ಈ ನನ್ನ ಕಣ್ಣಿಂದ. ಇಲ್ಲಿ ಪ್ರತಿಯೊಂದು ಘಟನೆಗಳು ಮೆಮೊರೇಬಲ್ ಆಗಬೇಕು ಅಂದ್ರೆ ನಮಗಾಗಿ ನಾವು ಪ್ರತಿ ಕ್ಷಣ ಅವೈಲೇಬಲ್ ಇರಬೇಕು. ಇಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗಳು ವ್ಯಾಲ್ಯೂಯೇಬಲ್ ಆಗಬೇಕು ಅಂದ್ರೆ ಕೆಲವೊಮ್ಮೆ ನಮ್ಮ ಖುಷಿಗಾಗಿ ಹೊರಗಿನ ಪ್ರಪಂಚದ ಜೊತೆಗೆ ನಾಟ್ ರೀಚೇಬಲ್ ಆಗಬೇಕು. ಎಲ್ಲರಿಗೂ ಅವರ ಸ್ವಾರ್ಥ ಮಾತ್ರ ಬೇಕು, ಬೇರೆಯವರ ಇಷ್ಟ ಕಷ್ಟಗಳು ಯಾರಿಗೂ ಬೇಕಾಗಿಲ್ಲ. ಬೇರೆಯವರ ಬಗ್ಗೆ ಮಾತನಾಡುವ ಗುಂಪಿನಲ್ಲಿ ಕುಳಿತುಕೊಳ್ಳದಿರಿ, ಯಾಕಂದ್ರೆ ನೀವು ಎದ್ದು ಹೋದ ಕೂಡಲೇ ಅವರ ಮುಂದಿನ ಮಾತುಕತೆಯ ವಿಷಯ ನೀವೇ ಆಗಿರ್ತೀರಾ. ಮನೆ ಕಟ್ಟಲು ಹಣ ಬೇಕು, ಮನಸ್ಸು ಕಟ್ಟಲು ಗುಣ ಬೇಕು. ಹಣದಿಂದ ಕಟ್ಟಿದ ಮನೆಯಲ್ಲಿ ಎಲ್ಲರೂ ಇರ್ತಾರೆ, ಆದರೆ ಗುಣದಿಂದ ಕಟ್ಟಿದ ಮನೆಯಲ್ಲಿ ಯೋಗ್ಯರಷ್ಟೇ ನೆಲೆಸ್ತಾರೆ. ಸುಳ್ಳು ಅರ್ಥವಾಗುವಷ್ಟು ಸುಲಭವಾಗಿ ನಿಜ ಅರ್ಥ ಆಗುವುದಿಲ್ಲ. ಅದಕ್ಕೆ ಸುಳ್ಳು ಹೇಳುವವರು ಒಳ್ಳೆಯವರು ಆಗ್ತಾರೆ, ನಿಜ ಹೇಳುವವನು ಕೊನೆಯವರೆಗೂ ಕೆಟ್ಟವನಾಗಿ ಉಳಿತಾನೆ. ಸಜ್ಜನ ಬಂಧುಗಳೇ, ಇದು ಇಂದಿನ ಸಂಚಿಕೆ ಅಂತ ಹೇಳ್ತಾ, ಈ ಸಂಚಿಕೆ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಜೊತೆಗೊಂದು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಅತಿ ಶೀಘ್ರದಲ್ಲಿ ನಿಮ್ಮನ್ನ ಭೇಟಿಯಾಗ್ತೇನೆ. ನಿಮ್ಮೆಲ್ಲರ ಮನಸ್ಸು ಪ್ರಶಾಂತವಾಗಿರಲಿ ಅನ್ನೋದು ಈ ವಾಹಿನಿಯ ಉದ್ದೇಶ.